ಹಾಯ್ ನನ್ನ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ಮನೆಯ ತುಳಸಿ ಪೂಜೆಯ ಸಂಭ್ರಮ ಅಂದರೆ ಪೇಂಟಿಂಗ್ನ ಮಾರ್ಜು ಪೇಂಟ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಅದ್ರದ್ದು ಇದೆಲ್ಲ ಹೋಗಿದೆ, ಮೂಳೆಲ್ಲ ಹೋಗಿದೆ, ಮೇಲೆ ತೆಂಗಿನಕಾಯಿ ಎಲ್ಲ ಬಿದ್ದು ಅದು ಸೈಡೆಲ್ಲ ಹೋಗಿದೆ. ಹಾಗೆ ಮತ್ತು ನಂದು ಸಹ ಇದ್ದಾನೆ, ದೊಡ್ಡವ ಸಹ ಇದ್ದಾನೆ. 2 ಜನ ಸೇರಿ ಅಣ್ಣ ತಮ್ಮ ಸೇರಿ ಎಲ್ಲ ಸೆಟ್ ಮಾಡ್ತಾ ಇದ್ದಾರೆ. ಹಾಗೆ ನಾನು ಒಂದು ಫ್ರೆಶ್ ಆಗಿ ಮತ್ತು ಈಗ ಸ್ವಲ್ಪ ತುಳಸಿ ಮಕ್ಕಳೊಟ್ಟಿಗೆ ಸ್ವಲ್ಪ ಸೇರಿದೆ. ಆಮೇಲೆ ನಾನು ನೈವೇದ್ಯ ಮಾಡಲಿಕ್ಕೆ ಅಂತ ಬಾಕಿ ನೈವೇದ್ಯ ಕೆಲಸಕ್ಕೆ ಹೊರಟಿದ್ದೆ ನಾನು. ಮತ್ತು 4 kg ಅವಲಕ್ಕಿಯಷ್ಟು ನೈವೇದ್ಯ ಮಾಡೋದು. ಅದಕ್ಕೆ ಒಂದು ಪಾಟೆಯಷ್ಟು ಅಂದರೆ ಒಂದು ಅರ್ಧ ಲೀಟ್ರಷ್ಟು ನೀರು ಹಾಕಿದೆ. ಆಮೇಲೆ 4 kg ಅವಲಕ್ಕಿಗೆ 3.5 kg ಬೆಲ್ಲ ಹಾಕಿದೆ. ಆಮೇಲೆ 8 ತೆಂಗಿನಕಾಯಿ ಹಾಕಿದೆ, ಅರ್ಧ ಲೀಟ್ರ್ ತುಪ್ಪ, ಮತ್ತೊಂದು 100 ಗ್ರಾಮ್ನಷ್ಟು ಜೇನುತುಪ್ಪ, ಎಳ್ಳು, ಏಲಕ್ಕಿ. ಹಾಗೆ ಬೆಲ್ಲ ಇಟ್ಟಿದ್ದೇನೆ, ಈಗ ಬಿಸಿಗಿಟ್ಟಿದ್ದೇನೆ. ಅದೀಗ ಇದಾಗ್ತಾ ಉಂಟು, ನೀರಾಗ್ತಾ ಉಂಟು. ಮತ್ತು ಹೆಚ್ಚು ಪಾಕಲ ಬರೋದು ಬೇಡ. ನಾನು ಮಾಡುವ ರೀತಿ ಹೀಗೆ, ನೀವು ಹೇಗೆ ಮಾಡ್ತೀರಿ ಅಂತ ಕಮೆಂಟ್ ಮಾಡಿ. ಆಮೇಲೆ ಚಂದ ಎಳ್ಳು ತೊಳೆದು ಗಾಳಿಸಿ ಹುರಿತಾ ಇದ್ದೇನೆ. ಅದರ ಚಂದ ಗಾಳಿಸ್ಬೇಕಿದ್ರೆ ಕಲ್ಲಿರ್ತದೆ, ಕಲ್ಲು ಹೊಯ್ಗೆ ಹಾಗೆಲ್ಲ ಇರ್ತದೆ. ಹಾಗೆ ಈಗ ಬೆಲ್ಲ ಎಲ್ಲ ರೆಡಿ ಆಯಿತು. ಆ ಬಿಸಿ ಬೆಲ್ಲದ ನೀರಿಗೆ ಈಗ ತುಪ್ಪ ಹಾಕ್ತಾ ಇದ್ದೀನಿ. ಒಂಥರ ಗಟ್ಟಿಯಾಗಿದೆ ಅದು. ಆಮೇಲೆ ಅದಕ್ಕೆ ಜೇನುತುಪ್ಪ ಹಾಕ್ತಾ ಇದ್ದೇನೆ. ಆಮೇಲೆ ಅದಕ್ಕೆ ಏಲಕ್ಕಿ ಹಾಕಿದೆ. ಏಲಕ್ಕಿ ಅಂದರೆ ವೀಡು ತೆಗಿಲಿಕ್ಕೆ ಆಗಲಿಲ್ಲ, ಏಲಕ್ಕಿ ಹುಡಿ ಮಾಡಿದ್ದು. ಆಮೇಲೆ ತೆಂಗಿನಕಾಯಿ, ಎಳ್ಳು ಮತ್ತು ಅದೆಲ್ಲ ಫುಲ್ ಎಳ್ಳು ಹಾಕಲಿಲ್ಲ, ಅದು ಕೈ ಬಂದರೆ ಅಂತ ಹೇಳಿ. ಹಾಗೆ ಈಗ ಅವಲಕ್ಕಿ ಎಲ್ಲ ಚೆಂದ ಮಿಕ್ಸ್ ಮಾಡಿದೆ. ಹಾಗೆ ಈಗ ಪೂಜೆಗೆಲ್ಲ ಅಂದರೆ ರೆಡಿ ಆಗ್ತಾ ಉಂಟು. ಇದೆಲ್ಲ ಆಯಿತು. ಇದು ಮಾವಿನ ಎಲೆ ಅದೆಲ್ಲ ಕಟ್ಟಿ ಆಯಿತು. ಆಮೇಲೆ ಪಾರೆ ಹೂವು, ಮತ್ತು ಅದಕ್ಕೆ ಮೈನ್ ಬೇಕಾದದ್ದು ಪಾರೆ ಹೂವು ಮತ್ತು ಚಕ್ಕಿ ಹೂವು. ಹಾಗೆ ಪಾರೆ ಹೂವು ಸ್ವಲ್ಪ ಸಿಕ್ಕಿದೆ. ಪಾರೆ ಹೂವು ಅಂದರೆ ನಮ್ಮ ಇಲ್ಲಿ ಪಾರೆ ಹೂವು ಅಂತ ಹೇಳ್ತೇವೆ ನಾವು, ಪಾರೆಲೆ ಆಗುವಂಥ ಹೂವು ಅದು. ನಮಗೆ ಇಲ್ಲಿ ಅಂದರೆ ಪ್ರತಿ ವರ್ಷ ತುಂಬ ಸಿಗ್ತದೆ, ಈ ವರ್ಷ ಮಾತ್ರ ಸ್ವಲ್ಪ ಕಡಿಮೆ. ಹಾಗೆ ಮತ್ತು ಸಣ್ಣಗೆ ಒಂದು ರಂಗೋಲಿ ಎಲ್ಲ ಬರೆದು, ಆಮೇಲೆ ಈಗ ಅಂದರೆ ನಮ್ಮ ನೇಬರ್ಸ್ ಎಲ್ಲರೂ ಬರ್ತಾರೆ. ಈಗ ಎಲ್ಲರೂ ಬಂದಿದ್ದಾರೆ. ಅಂದರೆ ವರ್ಷಕ್ಕೊಮ್ಮೆ ನಾವೆಲ್ಲ ಒಟ್ಟಿಗೆ ಸೇರೋದಂದರೆ ತುಳಸಿ ಪೂಜೆಗೆ. ನಮಗದೊಂದು ತುಂಬ ಖುಷಿ, ಎಲ್ಲರೂ ಒಟ್ಟಿಗೆ ಸೇರ್ತೇವಲ್ಲ. ಮಕ್ಕಳೆಲ್ಲ ಬೇಡಿ ಹೊಟ್ಟಿಸ್ತಾರೆ, ಕೆಲವರೆಲ್ಲ ಹೆದರ್ಕೊಂಡು ಮಕ್ಕಳು ಕೂತಿದ್ದಾರೆ. ಹಾಗೆ ಒಂದೊಂದೇ ಪೂಜೆಗೆ ಐಟಮ್ ಎಲ್ಲ ರೆಡಿ ಮಾಡ್ತಾ ಇದ್ದೇವೆ.
മണിയത്തെ കഴിച്ചാ അത് അത് കൊടുത്തെങ്കിൽ കയ്യിലെന്താ ഓടിയിരുന്നു ഇട്ട് ഗോവിന്ദ ഹരി ഗോവിന്ദ ഗോവിന്ദ ഹരി ഗോവിന്ദ ഗോവിന്ദ ഹരി ഗോവിന്ദ ഗോവിന്ദ ഹരി ഗോവിന്ദ ഗോവിന്ദ ഹരി ഗോവിന്ദ